ಸಕಲೇಶ್ಪುರದ ಕಡೆಗೆ ಹೊರಟಿದ್ದೀವಿ. 6:15 ಆಗಿದೆ ಟೈಮು. ಅಲ್ಲಿ ಒಂದು ರೆಸಾರ್ಟ್ ಬುಕ್ ಮಾಡಿದ್ದೀವಿ. ಸೊ ವೆದರ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಆ ರೆಸಾರ್ಟ್ ಬಗ್ಗೆ ಒಳ್ಳೆ ರಿವ್ಯೂನೂ ಇದೆ. ಸೊ ಹಾಗಾಗಿ ಅದು ಬುಕ್ ಮಾಡಿದ್ವಿ. ಸೊ ಬನ್ನಿ ನೋಡೋಣ ಹೇಗಿದೆ ಅಂತ. ವಿಲ್ ಕೀಪ್ ಯು ಅಪ್ಡೇಟೆಡ್. ನಾವೀಗ ನೈಸ್ ರೋಡ್ ಎಂಟ್ರೆನ್ಸ್ ಅಲ್ಲಿದ್ದೀವಿ, ಸೋಂಪುರ ಎಂಟ್ರೆನ್ಸು. ಸೊ ಇಟ್ಸ್ ಅ ವೆರಿ ಬ್ಯೂಟಿಫುಲ್ ಮಾರ್ನಿಂಗ್. ತುಂಬ ಚೆನ್ನಾಗಿ ಅನಿಸ್ತಾ ಇದೆ ರೋಡ್ಸ್ ಎಲ್ಲ. ಸೊ ಮಳೆ ಬರ್ತಾ ಇದೆ. ವೆದರ್ ತುಂಬಾ ಚೆನ್ನಾಗಿದೆ. ನಾವೀಗ ಹಾಸನ್ ಹೈವೇಲಿ ಫಸ್ಟ್ ಟೋಲ್ ಅಲ್ಲಿ ಇದೀವಿ. ಸೊ ಅಲ್ಲೆಲ್ಲ ರೋಡಲ್ಲಿ ಬರೋವಾಗ ಸ್ವಲ್ಪ ಟ್ರಾಫಿಕ್ ಜಾಸ್ತಿನೇ ಇತ್ತು, ವೀಕೆಂಡ್ ಆದ್ರಿಂದ. ಸೊ ಲೆಟ್ಸ್ ಸಿ. ಒಂದು ಧ್ರುವ ತಾರೆ ಅಂತ ಒಂದು ಹೋಟೆಲ್ ಇದೆ, ಪ್ಯೂರ್ ವೆಜ್ಜು. ಸೊ ಇಲ್ಲಿಗೆ ಬರ್ತಾ ಇದ್ದೀವಿ ಇವಾಗ ತಿಂಡಿ ತಿನ್ನೋಕ್ಕೆ. ಟೈಮು ಕರೆಕ್ಟಾಗಿ 8 ಗಂಟೆ ಆಗಿದೆ. ತುಂಬ ಫೇಮಸ್ ಹೋಟೆಲ್ ಇದು, ಧ್ರುವ ತಾರೆ. ಇಟ್ಸ್ ಅ ಪ್ಯೂರ್ ವೆಜ್ ಹೋಟೆಲ್. ಸೊ ಪಾರ್ಕಿಂಗ್ ಚೆನ್ನಾಗಿದೆ ಇಲ್ಲಿ. ಪಾರ್ಕಿಂಗ್ ಸ್ಪೇಸ್ ಜಾಸ್ತಿ ಇದೆ. ಆ್ಯಂಡ್ ಜನನೂ ಹಾಗೆ ಇದ್ದಾರೆ. ಮಕ್ಳಿಗೆ ಆಟ ಆಡೋಕ್ಕೆಲ್ಲ ಇದೆ ಇಲ್ಲಿ. ಇವಾಗ ತಿಂಡಿ ಮುಗಿಸಿದ್ವಿ. ಚೆನ್ನಾಗಿತ್ತು ತಿಂಡಿ. ಆ್ಯಕ್ಚುಲಿ ನಾವು ಕಾಂಬೋ ತೊಗೊಂಡಿದ್ವಿ. ಮಸಾಲೆ ದೋಸೆ, ಇಡ್ಲಿ, ವಡೆ, ಖಾರ ಬಾತ್, ಕೇಸರಿ ಬಾತ್, ಕಾಫಿ, ಟೀ, ಪೂರಿ, ಸಾಗು ಎಲ್ಲ ಬಂದಿತ್ತು. ಸೊ ಚೆನ್ನಾಗಿತ್ತು. ಎಲ್ಲ ಚೆನ್ನಾಗಿತ್ತು. ಬಟ್ ಮಸಾಲೆ ದೋಸೆ ವಾಸ್ ಓಕೆ. ಆ್ಯಂಡ್ ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿದೆ. ನಾವು ಈಗ ಹಾಸನ್ ಹೈವೇದು 3ನೇ ಟೋಲಲ್ಲಿದ್ದೀವಿ. ಸೊ ಮೇ ಬಿ ದಿಸ್ ಇಸ್ ದಿ ಲಾಸ್ಟ್ ಟೋಲ್ ಆರ್ ಮೇ ಬಿ ಒನ್ ಮೋರ್ ವುಡ್ ಬಿ ದರ್. ಇಲ್ಲೇ ಬಂದ್ವಿ ಈಗ. ನಾವು ಬುಕ್ ಮಾಡಿದ್ದು ರೆಸಾರ್ಟ್ ಹೋಮ್ ಸ್ಟೇಗೆ. ಸೊ ನೇಚರ್ ಇನ್ ಎಸ್ಟೇಟ್ ಅಂತ ಹೋಮ್ ಸ್ಟೇ ಹೆಸರು.
ನಮ್ಮ ರೂಮಿಂದ ವ್ಯೂ ಹೀಗಿದೆ. So they have a buffet system here. Lunch is pure veg. Self-service illalla. So they have varieties. ಊಟ ಆಯಿತು ಇವಾಗ. ಸೊ ತುಂಬ ಚೆನ್ನಾಗಿತ್ತು ಊಟ. ಚಪಾತಿ, ಕರ್ರಿ, ಪಲಾವ್, ಮೊಸರು ಬಜ್ಜಿ, ಅನ್ನ, ರಸಮ್, ಮೊಸರನ್ನ, ಪಾಪಡ್, ಉಪ್ಪಿನಕಾಯಿ, ಸ್ವೀಟು ಆ್ಯಂಡ್ ಐಸ್ ಕ್ರೀಮ್, ಬಾಳೆಹಣ್ಣು ಎಲ್ಲ ಇತ್ತು. ಸೊ ತುಂಬ ಚೆನ್ನಾಗಿತ್ತು. ವೆರಿ ಟೇಸ್ಟಿ ಇಟ್ ವಾಸ್. ಈ ವಾಟರ್ಫಾಲ್ ಹೆಸರು ಬಂದಿದ್ದು ದೋಣಿಗಲ್ ವಾಟರ್ಫಾಲ್ ಅಂತ. ರೋಡ್ಗೇನೆ ಇದೆ ಇದು. ಸೊ ಮೇನ್ ರೋಡ್ ಮಧ್ಯಾಹ್ನ ಸಿಗುತ್ತೆ. ಇಟ್ಸ್ ಅ ವೆರಿ ಸ್ಮಾಲ್ ಒನ್. ಸೊ ಐ ಶೋ ಯು ದಿ ಲೊಕೇಶನ್. ನಾವೀಗ ಇಲ್ಲಿ ಎಸ್ಟೇಟ್ ವಾಕಿಗೆ ಬಂದಿದ್ದೀವಿ. ಇದೇ ರೆಸಾರ್ಟಲ್ಲಿ ನೇಚರ್ ಆ್ಯಂಡ್ ಎಸ್ಟೇಟ್ ಅಂತ. ಸೊ ಇಟ್ಸ್ ಆಸಮ್. ಸಂಜೆ 6:30 ಆಗಿದೆ ಟೈಮು. ಸೊ ವೆದರ್ ತುಂಬ ಚೆನ್ನಾಗಿದೆ. ಬೆಳಗ್ಗೆ ಎಷ್ಟು ಬಿಸಿಲಿತ್ತೋ ಇವಾಗಂತೂ ಅಷ್ಟೇ ಪ್ಲೆಸೆಂಟ್ ಆಗಿದೆ ವೆದರು. ತುಂಬ ಚೆನ್ನಾಗಿದೆ. ವಿ ಆರ್ ಎಂಜಾಯಿಂಗ್ ಅ ಲಾಟ್. ಆಗಿದೆ ಟೈಮು. ಸೊ ವಿ ಆರ್ ಜಸ್ಟ್ ಚಿಲ್ಲಿಂಗ್ ಹಿಯರ್. ಆ್ಯಂಡ್ ಈಗ ಕ್ಯಾಂಪ್ ಫೈರ್ ಹಾಕ್ತೀವಿ ಅಂತ ಹೇಳಿದ್ದಾರೆ. ಇಟ್ಸ್ ಸ್ಟಿಲ್ ಡ್ರಿಸ್ಲಿಂಗ್. ಸೊ ತುಂಬ ಚೆನ್ನಾಗಿದೆ ವೆದರು. ಇಟ್ಸ್ ಟೂ ಕೋಲ್ಡ್. ಆ್ಯಂಡ್ ಕ್ಯಾಂಪ್ ಫೈರ್ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ವಿ ಆರ್ ಜಸ್ಟ್ ವೇಟಿಂಗ್ ಫಾರ್ ಇಟ್. ಫೈರ್ ಕ್ಯಾಂಪ್ ಹಾಕಿದ್ದಾರೆ. ಸೊ ಇಟ್ಸ್ ತುಂಬ ಚೆನ್ನಾಗಿದೆ. ಸೊ ಇಟ್ ಇಸ್ ವೆರಿ ನೈಸ್. ನಾಟ್ ಏಬಲ್ ಟು ಎಕ್ಸ್ಪ್ಲೇನ್. ಈ ಮಳೆಗೂ ಈ ಫೈರ್ ಕ್ಯಾಂಪ್ಗೂ ತುಂಬ ಚೆನ್ನಾಗಿದೆ. ಸೊ ಅದ್ರ ಜೊತೆಗೆ ನಮಗೆ ಬಿಸಿ ಬಿಸಿ ಫ್ರೆಂಚ್ ಫ್ರೈಸ್ ಬೇರೆ ಕೊಟ್ಟಿದ್ದಾರೆ. ನನ್ನ ಮಗ ಕೂಡ ಎಂಜಾಯ್ ಮಾಡ್ತಾ ಇದ್ದಾನೆ. ನಾವು ಎಂಜಾಯ್ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು. ಅಂದರೆ ಆಚೆ ಮಳೆ ಬರ್ತಾಯಿದೆ. ಒಂದು ಶೆಡ್ಡಲ್ಲಿ ನಮಗೆ ಫೈರ್ ಕ್ಯಾಂಪ್ ಹಾಕ್ಕೊಟ್ಟಿದ್ದಾರೆ. ಮಳೆ ಬರ್ತಾಯಿದ್ರು
ಫೈರ್ ಕ್ಯಾಂಪಿಗೆ ಏನೂ ಡಿಸ್ಟರ್ಬೆನ್ಸ್ ಇಲ್ಲ. ಸೈಡಿಂದ ಚಳಿ ಇದೆ, ಇಲ್ಲಿ ಒಳಗಡೆ ಬಿಸಿಯಾಗಿ ಬೆಚ್ಚಗೆ ಕೂತ್ಕೊಂಡು ಫ್ರೆಂಚ್ ಫ್ರೈಸ್ ತಿನ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೀವಿ. ಹಲೋ, ಗುಡ್ ಮಾರ್ನಿಂಗ್. ಬೆಳಗ್ಗೆ 6 ಗಂಟೆಗೆ ಎದ್ವಿ. ಸೊ ತುಂಬ ಚೆನ್ನಾಗಿತ್ತು ವೆದರು ಆ್ಯಂಡ್ ವ್ಯೂನೂ ಅಷ್ಟೇ ನಮ್ಮ ರೂಮಿಂದ ತುಂಬ ಚೆನ್ನಾಗಿತ್ತು. ಸೊ ವಿ ವರ್ ಜಸ್ಟ್ ಚಿಲ್ಲಿಂಗ್. ಈಗ ಸ್ನಾನ ಮಾಡಿ ಇವಾಗ ಜಸ್ಟ್ ವಿ ಆರ್ ಲೀವಿಂಗ್ ಫಾರ್ ಬ್ರೇಕ್ಫಾಸ್ಟ್. 9 ಗಂಟೆ ಆಗಿದೆ ಇವಾಗ ಟೈಮು. ಸೊ ಲೆಟ್ಸ್ ಸಿ ವಾಟ್ ವಿ ಹ್ಯಾವ್ ಇನ್ ದೇರ್ ಫಾರ್ ಬ್ರೇಕ್ಫಾಸ್ಟ್. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ನಕ್ಕೆ ಬಂದಿದ್ದೀವಿ. ತಿಂಡಿ ಬೇಸಿಕ್ ಬ್ರೇಕ್ಫಾಸ್ಟ್ ರೆಡಿ ಮಾಡಿದ್ದಾರೆ. ಪೂರಿ ಸಾಗು ಇದೆ ಮತ್ತು ಆನ್ ರಿಕ್ವೆಸ್ಟ್ ಬ್ರೆಡ್ ಅವೈಲೇಬಲ್ ಇದೆ. ಬ್ರೆಡ್ ಟೋಸ್ಟ್ ಮಾಡಿ ಜಾಮ್ ಹಾಕಿ ಕೊಡ್ತಾರೆ. ಮತ್ತು ಇವ್ರ ಫಾರ್ಮಲ್ಲೇ ಬೆಳೆದಿರೋ ಮೂಸಂಬಿನ ಜ್ಯೂಸ್ ಮಾಡಿ ಇಟ್ಟಿದ್ದಾರೆ. ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿದೆ. ಮತ್ತು ಫ್ರೂಟ್ಸ್ ಕೊಟ್ಟಿದ್ದಾರೆ. ಸೊ ಹೆಲ್ತಿ ಬ್ರೇಕ್ಫಾಸ್ಟ್. ತಿಂಡಿ ತಿಂದಮೇಲೆ ಸಿಗ್ತೀವಿ. ಬಾಯ್ ಬಾಯ್. ಈ ವಿಷಯ ಬಂದಿಲ್ವಾ? ಬಂದಿದೆಯಾ? ಎಷ್ಟು ಚೆನ್ನಾಗಿ ನೋಡ್ಕೊಳ್ಳೋದಲ್ಲ. ಇಲ್ಲಿ ಗ್ರಾಸ್ ಹೌಸ್ ಅಂತ ಒಂದು ಜಾಗ ಇದೆ ಇವ್ರದ್ದು. ಸೊ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಬರೀ ಗ್ರಾಸ್ ಅಷ್ಟೇ ಇರೋದು. ಇಟ್ಸ್ ಅ ವೆರಿ ನೈಸ್ ಪ್ಲೇಸ್ ಟು ಟೇಕ್ ಪಿಕ್ಸ್. ಸೊ ಇಲ್ಲಿ ಹತ್ತು ಬರೋದು ಸ್ವಲ್ಪ ಇಟ್ಸ್ ಅ ಲಿಟಲ್ ಟ್ರಿಕಿ ಒನ್. ಹಿಂಗೆ ಬಟ್ ಜಾಗ ಮಾತ್ರ ಸಖತ್ತಾಗಿದೆ. ಇಟ್ಸ್ ಅ ವೆರಿ ನೈಸ್ ಪ್ಲೇಸ್ ಟು ರಿಲ್ಯಾಕ್ಸ್. ಚೆಕ್ಔಟ್ ಮಾಡಿದ್ದೀವಿ ರೆಸಾರ್ಟಿಂದ. ಬ್ರೇಕ್ಫಾಸ್ಟ್ ಆಯಿತು, ಕಾಫಿ ಆಯಿತು. ಸೊ ಅಲ್ಲೇ ಸ್ವಲ್ಪ ಆ್ಯನಿಮಲ್ಸ್ ಎಲ್ಲ ಇತ್ತು, ಅಲ್ಲೆಲ್ಲ ನೋಡಿಕೊಂಡು ಆ್ಯಂಡ್ ಸ್ವಲ್ಪ ಮತ್ತೆ ಪ್ಲಾಂಟೇಶನ್ ವಾಕ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಆ್ಯಂಡ್ ವಿ ಹ್ಯಾವ್ ಚೆಕ್ಡ್ ಔಟ್. ಮನೆಗೆ ಇನ್ನು 3.5 hours ತೋರಿಸ್ತಾ ಇದೆ. ಸೊ ಇನ್ ಬಿಟ್ವೀನ್ ಸ್ವಲ್ಪ ಲಂಚ್ಗೆ ಸ್ಟಾಪ್ ಮಾಡಿ ದೆನ್ ವಿಲ್ ರೀಚ್ ಹೋಮ್. ಹಾಸನ್ ಹೈವೇ ಲಾಸ್ಟ್ ಟೋಲ್ ಹತ್ರ ಇದ್ದೀವಿ. ಸೊ ಲಂಚ್ಗೆಲ್ಲೂ ನಿಲ್ಲಿಸಲಿಲ್ಲ, ಇಬ್ರಿಗೂ ಹಶ್ವಿರಲಿಲ್ಲ. ಸೊ ಹಂಗಾಗಿ ಸುಮ್ಮನೆ ಒಂದು ಕಾಫಿ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ನಿಲ್ಲಿಸಿದ್ದೀವಿ. ಸೊ ಆ್ಯಂಡ್ ಟು ಗಿವ್ ಅ ಸ್ಮಾಲ್ ರಿವ್ಯೂ ಅಬೌಟ್ ದಿ ರೆಸಾರ್ಟ್. ತುಂಬ ಚೆನ್ನಾಗಿತ್ತು ರೆಸಾರ್ಟು. ಸೊ ದೇ ಹ್ಯಾವ್ ಆಲ್ ದಿ ಆ್ಯಕ್ಟಿವಿಟೀಸ್ ಆ್ಯಂಡ್ ರೈನ್ ಡ್ಯಾನ್ಸ್ ಇದೆ, ಇಂಡೋರ್ ಗೇಮ್ಸ್ ಇದೆ, ಆ್ಯಕ್ಟಿವಿಟೀಸ್ ಇದೆ ಆ್ಯಂಡ್ ಆ್ಯನಿಮಲ್ಸ್ ಇದೆ. ಆ್ಯಂಡ್ ಇಟ್ಸ್ ಅ ಪೆಟ್ ಫ್ರೆಂಡ್ಲಿ ರೆಸಾರ್ಟ್. ಹಾಗೆ ಓನರು ಅಷ್ಟೇ ತುಂಬ ದೇ ಆರ್ ವೆರಿ ಕೋಆಪ್ರೇಟಿವ್. ಬಟ್ ಸ್ಟಾಫ್ ಸ್ವಲ್ಪ ಇನ್ನೊಂದು ಸ್ವಲ್ಪ ದೇ ಕೆನ್ ಇಂಪ್ರೂವ್ ಆನ್ ಕಮ್ಯುನಿಕೇಷನ್ ಆ್ಯಂಡ್ ಆಲ್. ಸೊ ಐ ಥಿಂಕ್ ದೇ ಹ್ಯಾವ್ ಹ್ಯಾಡ್ ದಮ್ ನ್ಯೂಲಿ. ಸೊ ಇನ್ನೊಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಬೇಕು ಅನ್ಸುತ್ತೆ ಅವರಿಗೆ. ಬಟ್ ಓನರ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು, ರೆಸ್ಪಾಂಡ್ ಮಾಡಿದ್ರು. ಸೊ ಓವರಾಲ್ ಇಟ್ ವಾಸ್ ಅ ವೆರಿ ನೈಸ್ ಡೇ.